ಸ್ವಾಮಿ. ಇಂತ ಸಂತೋಷ ಕಾಲದಲ್ಲಿ ಒಂದು ಪಗಡೆ ಆಟ ಆಡೋಣವೇ? ನಡೀರಿ ಆಡೋಣ. ಚಾತುರ್ಯಕ್ಕೆ ತಕ್ಕ ಕುಶಲತೆಯು ನಿನ್ನೆಲ್ಲವೆಂದು ಸ್ಪಷ್ಟವಾಯಿತು ದೇವಿ. ಸಾಕು ಸುಮ್ಮನಿರಿ ಸ್ವಾಮಿ. ಈ ನಿನ್ನ ಸೇವಾಭಾವದಿಂದ ಸಂತುಷ್ಟನಾಗಿರುವನು ದೇವಿ. ಈ ನಿನ್ನ ಸೇವಾಭಾವದಿಂದ ನಾನು ಸಂತುಷ್ಟನಾಗಿರುವನು. ಏನಾದರೂ ನಿನ್ನ ಬಯಕೆಗಳಿದ್ದರೆ ಕೇಳಿಕೊಳ್ಳಬಹುದು. ಜಗತ್ತಿನಲ್ಲಿ ಪಾವನರಾದ ನಿಮ್ಮ ಪಾದ ಸೇವೆಯನ್ನು ಸದಾ ಕಾಲದಲ್ಲಿ ಮಾಡಬೇಕೆಂಬುದೇ ನೈಚ್ಛೆಯು. ತಾಸ್ತು ಲಕ್ಷ್ಮಿ. ಅತ್ತೆ ನೋಡಿ ಸ್ವಾಮಿ, ನಾರದ ಮಹಾತ್ಮರು ಇತ್ತಲೇ ದಯ ಮಾಡಿಸುತ್ತಿರುವರು. ಬರಲಿ, ಬಹಳ ಸಂತೋಷ. ಆಗಬಹುದು ಪರಮಾತ್ಮ. ನಾರದ, ಎಲ್ಲಿಂದ ನಿನ್ನ ಆಗಮನ? ಪರಮಾತ್ಮ, ಎಲ್ಲ ಲೋಕಗಳನ್ನು ಸಂಚರಿಸಿಕೊಂಡು ತಮ್ಮ ದರ್ಶನಕ್ಕಾಗಿ ಬಂದಿರುವೆ. ನಾರದ, ನೀನು ಸಂಚರಿಸಿದ ಲೋಕದಲ್ಲಿ ವಿಶೇಷವೇನಾದರೂ ಇದ್ದರೆ ಅದನ್ನು ಇಲ್ಲಿ ತಿಳಿಸುವನಾಗು. ವಿಶೇಷವೇನು ಮಾತೆ, ವೇದವತಿ ಅರಸನಾದ ದಕ್ಷಬ್ರಹ್ಮನು ಪರಮೇಶ್ವರನನ್ನು ತಪಸ್ಸಿನಲ್ಲಿ ಮೆಚ್ಚಿಸಿ ಸಾವಿರಾರು ಪುತ್ರಿಯರನ್ನು ಪಡೆದು ಸಕಲ ಸುರ ಗಂಧರ್ವರಿಗೆ ತನ್ನ ಸುತೆಯರನ್ನು ಕೊಟ್ಟು ವಿವಾಹ ಮಾಡಬೇಕೆಂದು ಕಲ್ಯಾಣ ಮಂಟಪವನ್ನು ಬಹಳ ವೈಭವದಿಂದ ರಚಿಸಿರುವನು. ಅಲ್ಲಿಗೆ ತಮ್ಮ ಆಗಮನವು ಇರಬಹುದಲ್ಲ? ನಿಜ ನಾರದ. ದಕ್ಷಪತಿಯಾದ ದಕ್ಷ ಬ್ರಹ್ಮನಿಂದ ನನಗೂ ಕರೆಯೋಲೆ ಬಂದಿದೆ. ಆ ಕೈಲಾಸಪತಿಯಾದ ಪರಶಿವನು ದಯ ಮಾಡಿಸುವನು. ನಾರದ, ಆ ದಕ್ಷ ಬ್ರಹ್ಮನು ತನ್ನ ಸುತಿಯರ ಕಲ್ಯಾಣವನ್ನು ಅಷ್ಟೊಂದು ವೈಭೋಗದಿಂದ ಮಾಡುವಾಗ ನಮ್ಮ ದಾಮೋದರನು ಅಲ್ಲಿಗೆ ಹೋಗದಿರಲು ಸಾಧ್ಯವೇ? ನಿಜ ನಿಜ ಮಾತೆ. ಕೈಲಾಸಪತಿ ಪರಶಿವನು ಆಗಮಿಸುವಾಗ ಇನ್ನು ನಮ್ಮ ಜನಾರ್ದನನು ಹೋಗದಿರುವನೆ. ನಿಜ ನಾರದ. ದಕ್ಷ ಬ್ರಹ್ಮನು ತನ್ನ ಕೈಲಾಸಪತಿಯಾದ ಪರಶಿವನು
ಕಿರಿಯ ಮಗಳಾದ ಸತಿಯನ್ನು ಪರಶಿವನಿಗೆ ಕೊಡಲು ನಿಶ್ಚಯಿಸಿರುವನು. ಆದ್ದರಿಂದ ಆ ಕಲ್ಯಾಣದ ವೈಭವವನ್ನು ನಾನು ನೋಡಬರದೆ ನಾರದ? ಹೌದು ಪರಮಾತ್ಮ, ಆ ಕಲ್ಯಾಣದ ವೈಭವವನ್ನು ನೋಡಲು ನನಗೂ ಬಹಳ ಕುತೂಹಲವಿದೆ. ಆದ್ದರಿಂದ ನನಗಿನ್ನು ಅನುಮತಿಯನ್ನು ಕರುಣಿಸು ಪರಮಾತ್ಮ, ನಾನಿನ್ನು ಹೋಗಿ ಬರುವೆನು. ನಾರದ ನಿನಗೆ ಮಂಗಳವಾಗಲಿ, ಹೋಗಿ. ನಾರಾಯಣ ನಾರಾಯಣ. Thank you.
ನುಡಿಯುತ್ತ ಲೋಕದ ವೈಭವವನ್ನು ಏನೆಂದು ಹೇಳಲಿ. ಎಷ್ಟೇ ಆದರೂ ಅವನು ನವಬ್ರಹ್ಮರುಗಳ ಅಧಿನಾಯಕ ಅಲ್ಲವೇ? ತನ್ನ ಪುತ್ರಿಯರಾದ ರೋಹಿಣಿ ಸತಿಯರೇ ಇನ್ನೂ ಅನೇಕ ಹೆಣ್ಣು ಮಕ್ಕಳನ್ನು ಪ್ರತಿಯೊಬ್ಬ ದೇವತೆಗೂ ಕೊಟ್ಟು ವಿವಾಹ ಮಾಡಲಕ್ಕೆಂದು ಕಲ್ಯಾಣ ಮಂಟಪವನ್ನು ನಿರ್ಮಿಸುತ್ತಿರುವ ಆದ್ದರಿಂದ ನಾನು ಈಗಲೇ ಹೋಗಿ
ಆ ದಕ್ಷ ಸುತ್ರೆಯರ ಕಲ್ಯಾಣಕ್ಕೆ ಸಹಾಯಕನಾಗುವೆನು. ಅದು ದಕ್ಷ ಬ್ರಹ್ಮನ ಸಹಮಿತ್ರನಾದ ಜಾಲಬ್ರಹ್ಮನು ಇತ್ತಲೇ ಬರುತ್ತಾನೆ. ಪರಿವಿಧದಲ್ಲಿ ರಂಗಿಸಲಿರುವ ತರ ತರದಿಂದಲೇ ಮಿನುಗುತ್ತಲಿರುವ ಪರಿವಿಧದಲ್ಲಿ ರಂಗಿಸಲಿರುವ ಜರುಗುತ್ತಲಿರುವ ಕಲ್ಯಾಣದ ವರ ಮಂಟಪದ ಮೋದ ಒದಗಿಸು ಬರದುಗಿಂದ ಸೈವ ಮೋದ ತರರು ಹರಿಹರ ಸುತರು ಬರದಿಂತಾರುತ ಬರುವರು ಜವದೆ ಬರದಿಂತಾರುತ ಬರುವರು ಜವದೆ ಬರಗತ ವಹಿಸುವ ಪರಿಪರಿ ನಿರದಲ್ಲಿ ತಪದ ಮಹಾತ್ಮರಿಗೆ ನಮಸ್ಕರಿಸುವೆನು. ಶಿವೋಹಂ ಶಿವೋಹಂ. ದೇವ ಎಲ್ಲಿಗೆ ದಯ ಮಾಡುತ್ತಿರುವಿರಿ? ಸುರಗಂಧರ್ವರ ಹದಿದೈವನು ರಾಜ ರಾಜೇಶ್ವರನು ವಿಭೂತಿ ಪಂಜರನು ಆದ ಪರಮೇಶ್ವರನು ಸಾಮಾನ್ಯ ವೇಷಧಾರಿಯಾಗಿ ದಕ್ಷಸುತೆಯರ ಕಲ್ಯಾಣ ಮಂಟಪದಲ್ಲಿ ಅಲಂಕರಿಸಿರುವನು. ಆದ್ದರಿಂದ ಅಲ್ಲಿಗೆ ಹೋಗುತ್ತಿರುವೆನು. ಬಹಳ ಸಂತೋಷ. ದೇವತೆಗಳು ತಾವಾಗಿಯೇ ದಕ್ಷ ಜಾತೆಯರ ಕಲ್ಯಾಣಕ್ಕೆ ನೆರೆಯುತ್ತಿರುವರು. ಹಾ, ಇದೊಂದು ದಕ್ಷ ಲೋಕದ ಸೌಭಾಗ್ಯವಲ್ಲವೇ? ಜಾಲಬ್ರಹ್ಮ, ನೀನು ದಕ್ಷಬ್ರಹ್ಮನ ಸೇನಾನಿ, ಕೇಳು. ಆ ದಕ್ಷಬ್ರಹ್ಮನ ಪರಾಕ್ರಮಕ್ಕೆ ಹೆದರಿ ದೇವತೆಗಳು ತಾವಾಗಿಯೇ ಅಲ್ಲಿಗೆ ಬರುತ್ತಿಲ್ಲ. ಆ ಪರಮಾತ್ಮನ ದಿವ್ಯ ದರ್ಶನಕ್ಕಾಗಿ ದೇವತೆಗಳು ಅಲ್ಲಿಗೆ ಬರುತ್ತಿರುವ. ಹಾಗಾದರೆ ದಕ್ಷ ಜಾತೆಯರ ಕಲ್ಯಾಣಕ್ಕೆ ಬರುವುದಿಲ್ಲವೇ? ಜಾಲಬ್ರಹ್ಮ, ಒಂದು ಕಡೆ ಶಿವಧ್ಯಾನ, ಆ ಪರಮಾತ್ಮನ ದರ್ಶನವನ್ನು ಮಾಡಿದ ಮೇಲೆ ಕಲ್ಯಾಣವೇನು? ಅನೇಕ ಸುಖ ಸಂಪತ್ತುಗಳು ಪ್ರವಾಹದ ಒಳೆಯಂತೆ ಹರಿದು ತಾವಾಯಿಗೆ ಮುಂಗಾಣುವುದು. ಏನು, ದೇವಲೋಕದಲ್ಲಿ ದಕ್ಷ ಬ್ರಹ್ಮನಿಗಿಂತ ಪೂಜ್ಯನಾರು ಗುರುಗಳೇ? ಜಾಲಬ್ರಹ್ಮ, ಹಾಗೇನಬಾರದು. ಒಂದು ಕಡೆ ಶಿವಧ್ಯಾನ, ಮತ್ತೊಂದು ಕಡೆ ಇನ್ನೊಂದು ಧ್ಯಾನ. ಇದು ರಾಜಸದಿಂದ ಕೂಡಿದ ಅಹಂಕಾರವಾಗಿರುವ ಆ ಪೌರುಷವು ವಿಧಿಗೆ ಅಧೀನವಾಗುವುದು. ಆ ವಿಧಿಯನ್ನು ಜಾಲಬ್ರಹ್ಮನ ಪೌರುಷದಿಂದ ಜಯಿಸಬಹುದು? ಸಾಧ್ಯವಿಲ್ಲದ ಮಾತು ಜಾಲಬ್ರಹ್ಮ, ಕಾಲಾತೀತವಾಯಿತು. ಬಾ, ನಾವಿನ್ನು ಕಲ್ಯಾಣ ಮಂಟಪಕ್ಕೆ ಹೋಗೋಣ. ಆಗಬಹುದು. ಪರಮೇಶ ಗೌರೀಶ
ಈ ನಿಮ್ಮ ಆಗಮನದಿಂದ ನನ್ನ ಸುಪುತ್ರಿಯರ ವಿವಾಹ ಮಂಟಪ ಪವಿತ್ರವಾಯಿತು. ಸಾರ್ಥಕವಾಯಿತು ನಿನ್ನ ಜನ್ಮ ದಕ್ಷದೇವ. ವಿಶ್ವಕರ್ಮ ದೇವನು ಅನೇಕ ಚಿನ್ನದ ಬೊಂಬೆಗಳನ್ನು ಮಾಡಿ ಅವುಗಳನ್ನು ಕೂಡಿಟ್ಟ. ದಿವ್ಯ ಕಲಾಮಂದಿರದಂತೆ ಕಾಣುತ್ತಿರುವುದು ಈ ನಿನ್ನ ಜಾತಿಯರ ಕಲ್ಯಾಣ ಮಂಟಪ. ಈ ಕಲ್ಯಾಣ ಮಂಟಪದಲ್ಲಿ ದೇವಶಿಲ್ಪಿಯು ಅನೇಕ ಆದಿಶಕ್ತಿಯರನ್ನು ನಿರ್ಮಿಸುವಂತೆ ಕಾಣುತ್ತಿರುವ ಆ ನಿನ್ನ ಜಾತಿಯರ ನಿನ್ನ ಬಹುಮಂದಿ ಪುತ್ರಿಯರು. ಮಿಗಿಲಾಗಿ ಇಲ್ಲಿ ಕುಳಿತಿರುವ ಶಿವಭಕ್ತ ಶಿಖಾಮಣಿ ದದಿಚಿಯೇ ಮೊದಲಾದ ಋಷಿಗಳಿಂದ ಕೂಡಿದ ಈ ಕಲ್ಯಾಣದ ವೈಭವವನ್ನು ಏನೆಂದು ಹೇಳಲಿ. ಏಕೆ ದಕ್ಷಬ್ರಹ್ಮ ಈ ತ್ರಿಮೂರ್ತಿಗಳನ್ನು ಮುಂದಿಟ್ಟು ನಿನ್ನ ಸುತೆಯರಿಗೆ ವಿವಾಹ ಮಾಡಿ? ಬ್ರಹ್ಮಚಾರಿ ಹೇರದರಿ ಸುರ ಗಂಧರ್ವರು ಈ ನನ್ನ ಮುದ್ದು ಮಕ್ಕಳ ವಿವಾಹಕ್ಕೆ ಇದು ಈ ದಕ್ಷ ಬ್ರಹ್ಮನ ಜಾ ಮಾತು ಭಾಗ್ಯ. ಮುಂದುವರಿ ದಕ್ಷದೇವ ನಿನ್ನ ಮಕ್ಕಳ ಮಂಗಳ ಕಾರ್ಯದಲ್ಲಿ. ಕಳವೆತ್ತ ರಾಜ ಹಂಸನೀಯ ಮರಿಗಳಂತೆ ರಾರಾಜಿಸುತ್ತಿರುವ ನಿನ್ನ ಮಕ್ಕಳ ಮಂಗಳ ಕಾರ್ಯಕ್ಕೆ ಮಂಗಳವಾಗಲಿ. ಸಂತೋಷದಿಂದ ಬಲದಿಂದ ಒಂದು ದೇವ ಸದಾಸ್ತು. ಮಹಾದೇವ ಮಹಾಭಿಮಾನಿಗಳನ್ನು ಮಾತನಾಡಿಸಲೇ ಅಗತ್ಯವಾಗಿ ಹೆಸರಾಂತ ಋಷಿಗಳು ಸರ್ವೇಶ್ವರನೆಂದು ಕರೆಯುವರ ಮಹೇಶ್ವರನನ್ನು ಅವನಲ್ಲವೇ ನನ್ನ ಮುದ್ದು ಮಗಳಾದ ಸತಿಗೆ ಮಧುವಣಿಗನಾಗಬೇಕು. ಇದರಲ್ಲಿ ನಿಮ್ಮ ಅಭಿಪ್ರಾಯವೇನು ಮೃಗದೇವ? ಪಂಚಭೂತ ಕರ್ಮಾನುಬಂಧವನ್ನು ನುಗ್ಗುತ್ತಿ ಕಳೆಯುವಾಗ ನೀನಾಗಿರುವ ನನಗೆ ಮೋಕ್ಷಪದಿಯಾದ ಗುರುದೇವ. ನೀನಲ್ಲದೆ ಮತ್ತಾರಿರುವ ನಮಗೆ ಹಿತೇಶಿಗಳು? ಆದ್ದರಿಂದಲೇ ಮೂರು ಲೋಕದ ಸಿರಿ ಸಂಪತ್ತುಗಳಿಂದ ಕೂಡಿದ ಈ ನನ್ನ ಮನೆಯಲ್ಲಿ ಕಾರ್ಯವನ್ನು ಆಗ ಮಾಡಬೇಕು. ಬಾ ಶಂಕರ, ಬಾ. ಈ ನನ್ನ ಸುತೇರ ವಿವಾಹ ಮಂಟಪದಲ್ಲಿ ನೀನಾಗಿರುವುದು ಒಂದು ಅಗ್ರಸ್ಥಾನ. ಇದಕ್ಕೆ ನೀನು ಸಮ್ಮತಿಸುವೆಯಾ ದೇವ? ನನಗುಂಟು ದಕ್ಷ ಜಾತೆಯರ ಪ್ರೇಮ. ಅದ್ಯಾವ ಸುತೆ ನಿಲ್ಲುವಳು ನನ್ನ ಪ್ರಣಯ ಪ್ರೇಮಕ್ಕೆ ದಕ್ಷಪತಿ? ಅವಳೇ ಈ ದಕ್ಷ ಬ್ರಹ್ಮನ ಕಿರಿಯ ಪುತ್ರಿಯಾದ ಸತಿ ಎಂಬ ಸುರಸುಂದರಿ. ಈಗ ನಿನಗೆ ಸಂತೋಷವಾಯಿತು ಸಂಭಾಷುವ. ಸತಿಗಾಗಿ ನಾ ಬಂದೆ ನಿಮ್ಮಲ್ಲಿನ ವಿವಾಹ ಮಂಟಪಕ್ಕೆ. ಸತಿ ಎಂದರೆ ಮನ ಹಿಗ್ಗುವುದು. ಸತಿ ಹಾದಳ ಕೈಲಾಸಕ್ಕೆ ರಾಣಿ. ದಕ್ಷಪತಿ ಜನ
ಜನಾರ್ದನ ಅಮರ ಲೋಕದ ಜ್ಯೋತಿಯಾದಳ ಈ ನಿನ್ನ ಸತಿ ಎಂಬ ಮಗಳು ಇದನ್ನು ವಿವೇಕಿಸಿದ ನೀನೇ ಭಾಗ್ಯಶಾಲಿಯು ಧನ್ಯನಾದೆನು ಪರಮಾತ್ಮ ಧನ್ಯನಾದೆನು ಅದ್ಯಾವ ಸಂಬಂಧವೋ ನನ್ನ ಹೃದಯದಲ್ಲಿ ಸುತ್ತುಗಟ್ಟಿ ನೆಲೆದಾಡುತ್ತಿರುವುದು ದಕ್ಷಪತಿ ಸಿರನಾಗು ನಿನ್ನ ಮನದಾಸೆಯಲ್ಲಿ ಗಂಧರ್ವ ರಾಜ ಅಲಂಕರಿಸು ನಿನ್ನ ಮನದಾಸೆ ಎಂಬ ದಿವ್ಯ ಪೀಠದಲ್ಲಿ ಆಗಬಹುದು ಮಧುವಣೆಯದಾಗುವ ಚಂದ್ರಮ ಮಧುವಣಿಗ ತನವನ್ನು ಮನವೆತ್ತಿ ಸಾರುತ್ತಿದೆ ಈ ದಕ್ಷ ಲೋಕದಲ್ಲಿ ಆ ಭಾಗ್ಯವನ್ನು ನೀ ತಾನೇ ಕರುಣಿಸಬೇಕು ದಕ್ಷದೇವ ಝಾ ಮಾತನಾಗು ದಕ್ಷ ಲೋಕಕ್ಕೆ ಕುಮದ ಮಿತ್ರ ನಿನಗಾಗಿ ಜನಿಸಿರುವಳು ರೋಹಿಣಾದೇವಿ ಅಲ್ಲದೆ ನಿನಗೆ ನನ್ನ 27 ಪುತ್ರಿಯರನ್ನು ವಿವಾಹ ಮಾಡಿಕೊಡುವೆನು ಕುಡಿಯೊಡೆಯ ತನ್ನ ಮನದಾಸೆ ಮಂದಾರವಲ್ಲಿಯ ಹಸಿರಂಬು ತೆರೆದಂತೆ
ಒಂದಾದ ಪ್ರಣಯ ಪ್ರೇಮವು ಅದೇಕೆ ಹಲವಾರು ಅಂಗಗಳಲ್ಲಿ ಪರಿಣಮಿಸಿತು. ಪ್ರಣಯ ಒಂದು ಪ್ರೇಮ ಹಲವು ಅಂಗಾನಂತ ರೂಪ ಇದು ನಿನಗೆ ನೆನಪಿರಲಿ ಚಂದ್ರವ ನನ್ನ ಪುತ್ರಿಯರಲ್ಲಿ ಸಮಾನವಾದ ಧರ್ಮವಿರಬೇಕು. ಇದೇ ಈ ದಕ್ಷ ಬ್ರಹ್ಮನ ಗಾಢವಾದ ಪ್ರತಿಜ್ಞೆ. ನೀನಲ್ಲವೇ ದೇವತೆಗಳಲ್ಲಿ ಅತಿ ವಿವೇಕಶಾಲಿಯು. ಆದ್ದರಿಂದ ದೇವದೇವನಾದ ಪರಶಿವನನ್ನು ಜಾಮಾತನಾಗಿ ಮಾಡಿಕೊಂಡು ನಿನ್ನ ಕೃತಜ್ಞತೆಗಳನ್ನು ಅರ್ಪಿಸು. ನಾಗಸರ್ಪದ ರತ್ನದ ಎಡೆಯಂತೆ ದೇವನಾರಿಯರು ಆರತಿಯನ್ನು ಹಿಡಿದು ಶಿವಸತಿಯರ ವಿವಾಹಕ್ಕೆ ಹಾರೈಸುತ್ತಿರುವರು. ಎಲ್ಲರೂ ಶಾಂತಿಯಿಂದ ವಿವಾಹದಲ್ಲಿ ವರ್ತಿಸಬೇಕು. ಶಿವಭಕ್ತ ಶಿಖಮಣಿಯ ದದೀಜಿ ಮಹರ್ಷಿ, ನಿಮ್ಮ ಈ ಶುಭ ಮುಹೂರ್ತಕ್ಕೆ ನನ್ನ ನಮಸ್ಕಾರಗಳು. ಶಿವೋಹಂ ಶಿವೋಹಂ. ಸೌಭಾಗ್ಯ ಶಾಲಿನಿಯರೇ, ಮಧುವಣಗಿತ್ತಿಯರ ಮುದ್ದಾದ ಹಸ್ತವು ಹೂ ಮಾಲೆಗಳಿಂದ ರಂಜಿಸಲಿ. ಆ ಸುವರ್ಣ ಸಜ್ಜಿತವಾದ ದಿವ್ಯ ಪೀಠಗಳ ಮೇಲೆ ಅಲಂಕರಿಸಿರುವ ನಿಮ್ಮ ನಿಮ್ಮ ಪ್ರಣಯ ಪ್ರೇಮಿಗಳ ಕರುಳಿನಲ್ಲಿ ರಂಜಿಸಲಿ. ನಿಮ್ಮ ಪ್ರೇಮದ ಹೂಮಾಲೆ ಇದರಲ್ಲಿ ಸತಿಯೇ ಬದಲಿಸುತ್ತೆ. ಏನೋ ಮನೆ ಕಳವಳ ಕಾಣದ ಏನೋ ಮನೆ.
ಅತಿ ಸುಂದರಿಯಾದ ರೋಹಿಣಿಯೊಡನೆ ತನ್ನ ಹೆಚ್ಚಾದ ಪ್ರೇಮವನ್ನು ಬೇರೆ ಶಿವಮೇರುವಿನ ದರ್ಶನಾರ್ಥಕವಾಗಿ ಹೊರಟಿರುವನು. ಎಲ್ಲ ಸುತೆಯರಲ್ಲಿಯೂ ಸಮಾನ ಧರ್ಮ ಪ್ರೇಮದಿಂದ ಇರಬೇಕೆಂದು ಅನುಜ್ಞೆ ಮಾಡಿದ ದಕ್ಷನು ಕುಪಿತನಾದರೂ ಆಗಬಹುದು. ಇರಲಿ, ನಾನೀಗಲೇ ಹೋಗಿ ಮುಂದಾಗುವ ಚಂದ್ರಮನ ಪರಿಭವವನ್ನು ನೋಡುವೆನು. ಮಹಾದೇವ ಮಹಾದೇವ ಗಂಗಾ ಮಕುಟ ಶಶಿಲಲ್ಲ ಸಟನಿವಾಸ
ಭುವನ ಪರಿಪಾಲಕ ತ್ರಿಪುರ ಸುರಾಂತಕ ತ್ರಿನೇತ್ರಧರ ತ್ರಿಪುರ ತ್ರಿಪುಂಡನೋ ಸದಾ